ಆತ್ಮೀಯ ವೀಕ್ಷಕರೇ ನಮಸ್ಕಾರ ನಾನು ದೇವರಾಜ್ ರೆಡ್ಡಿ ಅಂತರ್ಜಲ ತಜ್ಞ ಚಿತ್ರದುರ್ಗ ಜಿಯೋ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ ಆತ್ಮೀಯರೇ ಇವತ್ತೊಂದು ವಿಡಿಯೋ ತೋರಿಸ್ತಾ ಇದ್ದೀನಿ ಇವತ್ತು ನಮಗೆ ಗೊತ್ತಿದೆ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಮಳೆ ಬಂತು ಅಂತಂದರೆ ಕೆಲವೊಂದು ಭಾಗದಲ್ಲಿ 2000-3000 ಮಿಲಿಮೀಟರ್ ಬಂತು ನಮ್ಮ ಮಲೆನಾಡಿನಲ್ಲಿ ಆಗುಂಬೆನ ಪ್ರದೇಶದಲ್ಲಿ 8000 ಮಿಲಿಮೀಟರ್ ಮಳೆ ಆಗಿರ್ತಕ್ಕಂಥದ್ದು ಕರಾವಳಿ ಭಾಗದಲ್ಲಿ 4-5000 ಮಿಲಿಮೀಟರ್ ಬಂತು ಅತಿ ಕಡಿಮೆ ಮಳೆ ಬರುವಂಥ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸಹ 1600 ಮಿಲಿಮೀಟರ್ ಬಂತು ಗುಲ್ಬರ್ಗದಲ್ಲಿ ಹೆಚ್ಚಾಯಿತು ಕೋಲಾರ ಚಿಕ್ಕಬಳ್ಳಾಪುರದಲ್ಲಂತೂ ನಮ್ಮೆಲ್ಲೆಲ್ಲ ನದಿಗಳು ಉಕ್ಕಿದ್ವು ಇಂಥ ಒಂದು ಸನ್ನಿವೇಶದಲ್ಲಿ ಈ 6-6 ವರ್ಷಗಳಾದ ಮೇಲೆ ಈ ವರ್ಷ ಬಿದ್ದಂಥ ಮಳೆಯಿಂದ ಅಂತರ್ಜಲ ಮಟ್ಟ ನಾವು ಯೂಶಲಿ ಅಂತರ್ಜಲ ಅಂತ ತಕ್ಷಣ ಮೊದಲೆಲ್ಲ ಯಾವ ಲೆವೆಲಲ್ಲಿ ಇದೆ ಅಂತ ಹೇಳ್ತದೆ ಇವತ್ತು ಅಂತರ್ಜಲ ಮಟ್ಟ ಹೆಚ್ಚಾಗಿ ಆ ಭೂಗರ್ಭದಿಂದ ನೀರು ಹೊರಗೆ ಬರುವಂಥ ಸೀನ್ ಅಂದರೆ ಕೊಳವೆ ಬಾವಿಯಿಂದ ನೀರು ಹೊರಗೆ ಬರುವಂಥ ಸೀನ್ ತೋರಿಸ್ತಾ ಇದ್ದಾರೆ ಹಾಗಾಗಿ ಕೆಲವೊಂದು ಪ್ರದೇಶಗಳಲ್ಲಿ ಅಂತರ್ಜಲ ತುಂಬಿದ ಮೇಲೆ ಅಂದರೆ ಕೆಳಗಿಂದ ತುಂಬಲಿಕ್ಕೆ ಟೈಮ್ ತಗೊಳ್ತದೆ ಕೆಲವೊಂದು ಸಂದರ್ಭದಲ್ಲಿ ನೀರನ್ನು ಹೊರಗೆ ಬರಲಿಕ್ಕೆ ಕೊಳವೆ ಬಾವಿಯಿಂದ ನೀರು ಉಕ್ತಾ ಇದೆ ಇದನ್ನು ಒಂದು ವಿಡಿಯೋದ ಸಮೇತ ನಿಮಗೆ ತೋರಿಸ್ತಾ ಇದ್ದೀನಿ ಕಂಚೀಪುರದ ಹೊಸದುರ್ಗ ತಾಲೂಕು ಕಂಚೀಪುರದಲ್ಲಿ ಈ ಒಂದು ಕೆಲವೊಂದು ಪ್ರದೇಶದಲ್ಲಿ 100ಕ್ಕೂ ಹೆಚ್ಚು ಕೊಳವೆ ಬಾವಿಗಳಲ್ಲಿ ಅಂತರ್ಜಲದಿಂದ ಬೋರ್ವೆಲ್ನಿಂದ ನೀರು ಉಕ್ಕುವಂಥ ಸೀನ್ ತೋರಿಸ್ತಾ ಇದ್ದೀನಿ ಇದು ಹೇಗೆ ಅನ್ನೋದ್ರ ಬಗ್ಗೆ ನಾನು ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಆತ್ಮೀಯ ವೀಕ್ಷಕರೇ ಈ ಒಂದು ನಾವು ತೋರಿಸುವಂಥ ಸ್ಥಳ ಬಂದು ಹೊಸದುರ್ಗ ತಾಲೂಕಿನಲ್ಲಿ ಕಂಚೀಪುರ ಕೀಟದಾಳ ಅಂತ ಹೆಸರು ಕೇಳಿರ್ತೀರಿ ಅಲ್ಲಿ ಹೊಸಗೊಂಡ್ರಟ್ಟಿ ಅನ್ನೋದು ಒಂದು ಸ್ಥಳ ಈ ಹೊಸಗೊಂಡ್ರಟ್ಟಿಯಲ್ಲಿ ಕಾಟ್ಲಿಂಗೇಶ್ವರ ಅಂತೇಳಿ ಒಂದು ದೇವಸ್ಥಾನ ಇದೆ ಆ ದೇವಸ್ಥಾನದ ಮುಂಭಾಗದಲ್ಲಿ ಸರ್ಕಾರದಿಂದ ಕೊರೆಸಿದಂಥ ಒಂದು ಕೈಪಂಪಿತು ಈ ಕೈಪಂಪಲ್ಲಿ ತುಂಬ ವರ್ಷಗಳಿಂದ 500 ಅಡಿ ಆಳ ಕುರಿಸಿದ್ರು ನೀರು ಕಡಿಮೆ ಬಂತು ಕೆಲವು ವರ್ಷಗಳಲ್ಲಿ ನೀರು ಬಂತು ನಿಂತೋಯ್ತು ಮತ್ತು ದೇವಸ್ಥಾನದ ಒಳಗೊಂದೊಂದು ಬೋರ್ವೆಲ್ ಕೊಡಿಸುವಂಥ ಸರ್ಕಾರದಿಂದ ಕೆಲಸ ಮಾಡಿದ್ರು ಆ ಬೋರ್ವೆಲ್ನಲ್ಲೂ ಸಹ ನೀರು ಸಿಕ್ಕಲಿಲ್ಲ ಹಾಗಾಗಿ ಒಂದು ದೇವಸ್ಥಾನಕ್ಕೆ ಚಿಕ್ಕ ದೇವಸ್ಥಾನ ಪುಟ್ಟ ದೇವಸ್ಥಾನ ಇಂಥ ಒಂದು ದೇವಸ್ಥಾನಕ್ಕೆ ನೀರು ಇಲ್ಲದೆ ಇರುವಂಥ ಎರಡು ಕೈ ಪಂಪ್ಗಳಲ್ಲಿ ಈಗ ನೀರು ಬರುವಂತಹ ಸೀನು ಯಾರು ಪಂಪ್ ಮಾಡ್ತಾ ಇಲ್ಲ ನಿರಂತರವಾಗಿ ಕಂಟಿನ್ಯೂ ನೀರು ಬರ್ತಾ ಇದೆ ಇದು ಇಂಥ ಒಂದು ಇದು ಬಂದು ಸಹ 4-6 ತಿಂಗಳಿಂದ ಇಂಥ ಒಂದು ಕೊಳವೆ ಬಾವಿಯಲ್ಲಿ ನೀರು ಚಿಮ್ತಾ ಇರ್ತಕ್ಕಂಥದ್ದನ್ನ ಸುದ್ದಿ ನೋಡಿ ಭಾಳಷ್ಟು ಜನ ಆಶ್ಚರ್ಯ ಚಿಕ್ಕಿದ್ರಾಗಿದ್ದಾರೆ ಯಾಕಂದರೆ ದೇವಸ್ಥಾನ ಮುಂದೆ ಇಂಥ ಒಂದು ಪವಾಡ ನಡೀತಾ ಇದೆ ಅನ್ನೋ ಥರದ ಕೆಲವರ ಭಾವನೆ ಇದೇನೂ ಇಲ್ಲ ಇಲ್ಲಿ ಎಲ್ರಿಗೂ ಗೊತ್ತಿದೆ ನಮ್ಮ ಕಿಡ್ದಾಳು ಕಂಚೀಪುರ ಹೊಸದುರ್ಗ ಅಂದರೆ ಮಳೆ 500 ಮಿಲಿಮೀಟರ್ ಮಳೆ ಬರುವಂಥ ಪ್ರದೇಶ ಇದೆಲ್ಲ ಒಂದು ಗ್ರಾನಿಟಿಕ್ ಟೆರೈನ್ ಗಟ್ಟಿ ಶಿಲಾವಲಯ ಪ್ರದೇಶ ಇಂಥ ಒಂದು ಪ್ರದೇಶದಲ್ಲಿ ಬರೀ ರಾಗಿ ಅಂತ ಇದೆಲ್ಲ ಬೆಳೆಗಳಿತ್ತು ದಾಳಿಂಬೆ ಕೃಷಿ ಬಂತು ಸಾಕಷ್ಟು ಬೋರ್ಗಳಾಗಿರುವ ಅಂತರ್ಜಲ ಮಟ್ಟ ಕುಸಿತಾ ಇತ್ತು ಇಂಥ ಒಂದು ಪ್ರದೇಶದಲ್ಲಿ ಗಟ್ಟಿ ಶಿಲಾವಲಯ ಇರ್ತಕ್ಕಂಥ ಪ್ರದೇಶದಲ್ಲಿ ಈ ವರ್ಷದಲ್ಲಿ ಬಿದ್ದಂಥ ಮಳೆ ಎಷ್ಟು ಚೆನ್ನಾಗಿ ಬಂತಂದರೆ ಈ ಒಂದು ಅಕ್ಟೋಬರ್ ನವಂಬರ್ ಡಿಸೆಂಬರ್ ಈ ಒಂದು 3 ತಿಂಗಳಲ್ಲಿ ಸಾಕಷ್ಟು ಮಳೆ ಬಂದು ಭೂಮಿ ನೀರು ಚೆನ್ನಾಗಿ ಕುಳಿತಾ ಬಂತು ನಮ್ಮಲ್ಲಿ 1600 ಮಿಲಿಮೀಟರ್ ಮಳೆ ಆಗಿದೆ ಈ ಒಂದು ಪ್ರದೇಶದಲ್ಲಿ ಭೂಮಿ ಚೆನ್ನಾಗಿ ಕುಳಿದು ಮುಂಗಾರಿನ ಫಸಲೇಕಾಯಿತು ಹಿಂಗಾರಂತೂ ತುಂಬ ಬೆಳೆಗಳಿಗೆ ತೊಂದರೆ ಆಯಿತು ರಾಗಿ ಎಲ್ಲ ಬಿದ್ದೋಯಿತು ಇಂಥ ಒಂದು ಪ್ರದೇಶದಲ್ಲಿ ಗಟ್ಟಿ ಶಿಲಾವಲಯ ಇದ್ದು ಒಂದು ಸ್ಯಾಂಡಿ ಬೆಡ್ ಮೇಲೆಲ್ಲ ಇಂಥ ಒಂದು ಪ್ರದೇಶದಲ್ಲಿ ಸಾಕಷ್ಟು ನೀರು ಕುಡಿದಂಥ ಭೂಮಿಯಿಂದ ನೀರು ಹೊರಗೋಗಲಿಕ್ಕೆ ಜಾಗನೇ ಇಲ್ಲ ಭೂಮಿಯಿಂದ ಅಷ್ಟು ಚೆನ್ನಾಗಿ ನೀರು ಕುಡಿತಾ ಹೋಯಿತು ಇಂಥ ಒಂದು ಕೈ ಪಂಪ್ಗಳಲ್ಲಿ ನೀರು ಉಕ್ತಕ್ಕಂಥದ್ದು ನೋಡಿದ್ರೆ ಆಶ್ಚರ್ಯ ಆಗ್ತದೆ ಕಾರಣ ಏನಂದರೆ ಭೂಮಿಯಲ್ಲಿ ಅಂತರ್ಜಲ ಮಟ್ಟ ಎಷ್ಟು ಬೇಕೋ ಅಷ್ಟು ಹೋಗ್ಲಿಕ್ಕೆ ಸಾಧ್ಯ ಅಷ್ಟು ಫಾಸ್ಟಾಗಿ ಬಂದರೆ ಎಲ್ಲದೂ ನೀರು ಭೂಗರ್ಭದೊಳಗೆ ಹೋಗೋಕ್ಕಾಗಲ್ಲ ಯಾಕಂದರೆ ಭೂಗರ್ಭದಲ್ಲಿ ಬಿದ್ದಂಥ ಮಳೆ ನೀರು ಹೋಗ್ಲಿಕ್ಕೆ ಎಷ್ಟೋ 1000 ವರ್ಷಗಳು ಬೇಕು ನಾವು 1 ವರ್ಷದಲ್ಲಿ ಬಿದ್ದಂಥ ನೀರು ಭೂಗರ್ಭ ತುಂಬಿದೆ ಕಂಡಿದ್ದು ತಪ್ಪಾಗುತ್ತೆ ಇದಕ್ಕೆ ತುಂಬ ಟೈಮ್ ಬೇಕು ಹಾಗಾಗಿ ನೀರು ಭೂಮಿಯೊಳಗೆ ನುಸುಳಿಕ್ಕೆ ಸಾಧ್ಯವೇ ಇಲ್ಲದೆ ಎಲ್ಲರೂ ಹೊರಗೆ ಬರಲಿಕ್ಕೆ ಜಾಗ ಹುಡುಕುತ್ತೆ ಅಂಥ ಒಂದು ಸಂದರ್ಭದಲ್ಲಿ ಅದಕ್ಕೆ ಸಿಗುವಂಥದ್ದು ಯಾವುದಪ್ಪ ಅಂತಂದರೆ ಈ ಕೈ ಪಂಪು ಆಗ್ಬೋದು ಬೋರ್ವೆಲ್ ಆಗ್ಬೋದು ಬಾವಿಗಳಾಗ್ಬೋದು ಇಂಥ ಒಂದು ಜಾಗದಲ್ಲಿ ನೀರು ಹೊರಗೆ ಬರಲಿಕ್ಕೆ ಜಾಗ ಹುಡುಕುತ್ತೆ ಅಂಥ ಒಂದು ಜಾಗದಿಂದ ಇವತ್ತು ಕೈ ಪಂಪ್ಗಳಲ್ಲಿ ನೀರು ಉಕ್ಕತಕ್ಕಂಥ ಸೀನ್ ನೋಡ್ತಾ ಇದ್ದೀವಿ ಅದಕ್ಕೆ ನಾವು ಭಾಳಷ್ಟು ಜನ ಹೇಳ್ತಾರೆ ಬೋರ್ವೆಲ್ನಿಂದ ನೀರು ಚಿಮ್ತಾ ಇದೆ ಸ್ಪ್ರಿಂಗು ಫೌಂಟೇನು ಬುಗ್ಗೆ ಗಿಗ್ಗೆ ಅಂತ ಕರೀತಾರಲ್ಲ ಆ ಥರದಲ್ಲಿ ನಾವೆಲ್ಲ ಹೇಳಬೇಕು ಇಂಥ ಒಂದು ಸನ್ನಿವೇಶ ಇವತ್ತು ಹೊಸದುರ್ಗ ತಾಲೂಕಿನ ಕೀಟದಾಳ ಆಗ್ಬೋದು ಕಂಚೀಪುರ ಆಗ್ಬೋದು ಡ್ಯಾಲ್ಕೆರೆ ಅಂತಿದೆ ಡ್ಯಾಲ್ಕೆರೆ ಸುತ್ತಮುತ್ತ ಆಗ್ಬೋದು ನಾವು ತೋರಿಸುವಂಥ ಸ್ಥಳಗಳಿದೆಲ್ಲ ಹೊಸಗೊಂಡ್ರಟ್ಟಿ ಆಗಿರ್ಬೋದು ನೇರ್ಲಿಕೆರೆ ಆಗಿರ್ಬೋದು ಮತ್ತು ಎಸ್ಪೆಷಲಿ ಕಿಟ್ಟದಾಳು ಕಂಚೀಪುರ ಭಾಗದಲ್ಲಿ ವಜ್ರ ಅಂತಂದರೆ ಫೇಮಸ್ಸು ಈ ವಜ್ರಗಳಿಗೆ ಒಂದು ದಲ್ದತ್ವದ ಭಾವನೆ ನಮ್ಮಲ್ಲಿದೆ ಇಂಥ ಒಂದು ವಜ್ರದಲ್ಲಿ 2 ವಜ್ರಗಳಿದೆ ಇಲ್ಲಿ ಫೇಮಸ್ಸು ಒಂದು ಗಿಳಿ ವಜ್ರ ಮತ್ತು ಒಂದು ದಶರಥ ರಾಮೇಶ್ವರ ವಜ್ರ ಅಂತ ಇಂತಹ ಒಂದು ವಜ್ರ ಇರುವಂಥ ಸ್ಥಳದಲ್ಲಿ ಸಹ ನೀರಿನ ಬುಗ್ಗೆ ಎಷ್ಟು ಬರ್ತದೆ ಅಂದರೆ ಸಮರೋಪಾದಿಯಲ್ಲಿ ನೀರು ಹೊರಗೆ ಬರುವಂಥ ಸೀನ್ ನಾವೆಲ್ಲ ನೋಡ್ತಾ ಇದ್ದೀವಿ ಈ ಥರ ಕೈ ಪಂಪ್ಗಳಲ್ಲಿ ನೀರು ಬರುವಂಥ ಸೀನನ್ನು ಚಿತ್ರದುರ್ಗ ಜಿಲ್ಲೆಯ ಅದು ಹೊಸದುರ್ಗ ತಾಲೂಕಲ್ಲಿ ನೀರು ಚಿಮ್ತಕ್ಕಂಥದ್ದು ತುಂಬ ಆಶ್ಚರ್ಯಚಕಿತವಾಗಿರ್ತಕ್ಕಂಥದ್ದು ಇದು ನಾವೆಲ್ಲ ಇಂಥ ಒಂದು ಸೀನ ನಾವು ನಮಗೆಲ್ಲರಿಗೂ ಗೊತ್ತಿದ್ದಾಗೆ ಅವರಿ ಜಿಲ್ಲೆಯ ಕೆಲವು ಭಾಗಗಳಲ್ಲಿ
ಉತ್ತರ ಕನ್ನಡ ದಕ್ಷಿಣ ಕನ್ನಡ ಮಲೆನಾಡು ಕರಾವಳಿ ಭಾಗದಲ್ಲಿ ಮಾತ್ರ ಕೈ ಪಂಪ್ಗಳಲ್ಲಿ ಬೋರ್ವೆಲ್ಗಳಲ್ಲಿ ಬಾವಿಗಳಲ್ಲಿ ನೀರು ಹೊರಗೆ ಬರುವಂಥ ಸೀನ್ ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಈ ಒಂದು ಬಯಲುಸೀಮೆ ಜಿಲ್ಲೆಗಳಲ್ಲಿ ಸಹ ಮಳೆ ಹೆಚ್ಚಾದ ಸಂದರ್ಭದಲ್ಲಿ ಕೊಳವೆ ಬಾವಿಯಿಂದ ನೀರು ಹೊರಗೆ ಬರುವಂಥ ಸೀನ್ ಏನಿದೆಯಲ್ಲ ಒಂದು ಎಲ್ರಿಗೂ ಆಶ್ಚರ್ಯ. ಹಾಗಾಗಿ ಇನ್ನು ನಮಗೆ ನೀರಿನ ಕೊರತೆನೇ ಇಲ್ಲ ಅನ್ನೋ ಭಾವನೆ ಭಾಳಷ್ಟು ಜನಗಳಿಗೆ ಬರ್ತದೆ. ಇದೇನು ದೊಡ್ಡ ಇದಲ್ಲ, ಕೆಲವೊಂದಷ್ಟು ತಿಂಗಳು ಬಂದು ಮತ್ತೆ ನಿಂತೇ ನಿಲ್ತದೆ. ಯಾಕಂದರೆ ಇದು ಯಾವುದಕ್ಕೂ ಪರ್ಮನೆಂಟಾಗಿ ಇನ್ನು ಲೈಫ್ ಟೈಮ್ ನೀರು ಬರ್ತದೆ ಅಂತ ಹೇಳುವಂಥ ಸೀನ್ ಅಲ್ಲ. ಬೋರ್ವೆಲ್ನಿಂದ ಬಂದದ್ದು ಒಂದು ಇಂಚು ನೀರಾದರೂ ಕೈ ಪಂಪಿನಲ್ಲಿ ಯಾವುದೇ ಸಹಾಯದಲ್ಲಿ ಬರುವಂಥ ನೀರು ಮತ್ತು ಈ ಥರ ಮಳೆ ಹೆಚ್ಚಾದಂಥ ಸಂದರ್ಭದಲ್ಲಿ ಏನಾಗ್ತದೆ ಕೊಳವೆ ಬಾವಿಯಿಂದ ಬರುವಂಥ ನೀರು ಆಲ್ಮೋಸ್ಟ್ ಕ್ವಾಲಿಟಿಯಲ್ಲಿ ಸೀ ನೀರಾಗಿರ್ತದೆ. ಇದು ಒಂದು ವಿಶೇಷ. ಎಷ್ಟೊಂದು ಕಡೆ ನಾವು ಪಂಪ್ಗಳಲ್ಲಿ ನೀರು ತೆಗಿಬೇಕಾಯಿತು ಬೇಸಿಗೆ ದಿನಗಳಲ್ಲಿ, ಕರೆಂಟಿನ ಸಹಾಯನೂ ಬೇಡ, ಕೈ ಪಂಪಲ್ಲಿ ನೀರು ಒತ್ತುವಂಥ ಸಂದರ್ಭನೂ ಇಲ್ಲದೆ ನೀರು ಚಿಮ್ಮುವಂಥದ್ದು ಹೊಸದುರ್ಗ ತಾಲೂಕಿನಲ್ಲಿ, ಚಿತ್ರದುರ್ಗ ಜಿಲ್ಲೆ ಮತ್ತು ಬೇರೆ ಬೇರೆ ನಾಟ್ ಓನ್ಲಿ ಚಿತ್ರದುರ್ಗ, ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ತುಮಕೂರು ಜಿಲ್ಲೆಯ ಒಂದು ದಸೂಡಿಯ ಭಾಗ ಆಗಿರ್ಬೋದು, ಒಂದು ಕಂಠಾಪುರ ಆಗಿರ್ಬೋದು, ಗಾಂಧಾಳು ಭಾಗ ಆಗಿರ್ಬೋದು, ಈ ಒಂದು ಪ್ರದೇಶಗಳಲ್ಲಿ ತುಂಬ ಬೋರ್ವೆಲ್ಗಳಲ್ಲಿ ಇಂಥ ಒಂದು ಇದು ಅತಿ ಹೆಚ್ಚು ಮಳೆಯಾದಂಥ ಸಂದರ್ಭದಲ್ಲಿ ಬೇಸಿಗೆಯಲ್ಲೂ ನೀರು ಬಂದಿರತಕ್ಕಂಥ ನಿದರ್ಶನಗಳು ಎಷ್ಟೊಂದು ಇದೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿರಲಿ. ಈ ಥರ ಒಂದು ಮೇಲ್ಸ್ತರದಲ್ಲಿ ಹೆಚ್ಚಿನ ಮಳೆಯ ನೀರು ಸಂಗ್ರಹಣೆ ಆದಾಗ ಭೂಗರ್ಭಕ್ಕೆ ಎಷ್ಟು ಬೇಕಷ್ಟು ಹೋಗುತ್ತೆ. ಇನ್ನೂ ಹೆಚ್ಚು ಒಂದು ಜಾಗ ಸಿಗದೇ ಇರುವಾಗ ಮಣ್ಣಿನಲ್ಲಿ ಸಂಗ್ರಹ ಆಗಿರುವಂಥ ನೀರು ಆ ಕೈಪಂತಿರ ಮುಖಾಂತರ, ಕೇಸಿನ ಪೈಪ್ ಮುಖಾಂತರ ಹೊರಗೆ ಬರುವಂಥದ್ದು ಒಂದು ವಿಶೇಷ ಅಚ್ಚರಿ ಮೂಡಿಸುವಂಥದ್ದು ಬಿಟ್ಟರೆ ಇದೇನು ಮಿರಾಕಲ್ಸ್ ಅಲ್ಲ, ಮ್ಯಾಜಿಕ್ ಅಲ್ಲ, ಯಾವುದೋ ಒಂದು ದೇವರ ಪವಾಡನೋ ಅಲ್ಲ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಹಾಗಾಗಿ ನಮ್ಮ ನಮ್ಮ ಭೂಮಿಗಳಲ್ಲಿ ನೀರನ್ನು ಸಂಗ್ರಹಿಸುವಂಥ ಕೆಲಸ ನಾವೆಲ್ಲ ಮಾಡಿದರೆ ಇಂಥ ಒಂದು ಬೇಸಿಗೆಯಲ್ಲಿ ನೀರಿನ ಕ್ಷಮ ತಡೆಗಟ್ಟಲಿಕ್ಕೆ ಇದೊಂದು ಸುಲಭವಾದ ಉಪಾಯ. ಈ ಒಂದು ಚಿತ್ರದ ನಾವೆಲ್ಲ ನೋಡ್ತಾ ಇದ್ದಾರಲ್ಲ, ಇದೊಂದು ಬ್ಯಾಂಡ್ ಕೆರೆ ಪ್ರದೇಶ. ಕಂಚಿಪುರದಿಂದ ಮುಂಭಾಗದಲ್ಲಿರುವಂಥದ್ದು ಬ್ಯಾಂಡ್ ಕೆರೆ ಅಂತದಲ್ಲಿ ಇಲ್ಲಿ ಅಡಿಕೆ ತೋಟಗಳಲ್ಲಿ ನೀರು ನೋಡ್ತಾ ಇದ್ದಾರೆ. ಈ ಅಡಿಕೆ ತೋಟಗಳಿಗೆ ನೀರಿಂದೆ ಎಷ್ಟು ಸಮಸ್ಯೆ ಇತ್ತು ಅಂತಂದರೆ ತುಂಬ ಸಾಹಸಪಟ್ಟರು. ಬೋರ್ವೆಲ್ಗಳಲ್ಲೆಲ್ಲ 8,000 ಬೋರ್ವೆಲ್ಗಳು ಕೊಡಿಸಿದ್ರು. ದಾಳಿಂಬೆ ಕೃಷಿಕರಂತೂ ಸಾಕಷ್ಟು ಬೋರ್ವೆಲ್ ಕೊಡ್ತಕ್ಕಂಥ ಪ್ರಯತ್ನಗಳು ಮಾಡಿದ್ರು. ಇಂಥ ಒಂದು ಪ್ರದೇಶದಲ್ಲಿ ಕಂಚೀಪುರ ಕಿಡ್ಡಾಳ್ ಬ್ಯಾಲ್ಕೆರೆ ಪ್ರದೇಶದಲ್ಲಿ ಎಲ್ಲ ತೋಟಗಳಲ್ಲೂ ನೀರು ಹೆಂಗೆ ನಿಂತಿದೆ ಅಂದರೆ ಒಂದು ಯಾವುದೋ ಒಂದು ಕೆನಾಲಿಂದ ನೀರು ಪಂಪ್ ಮಾಡಿ ತೋಟಗಳಲ್ಲಿ ನೀರು ತುಂಬಿಸಿರೋ ಅನ್ನಷ್ಟು ಮಟ್ಟಿಗೆ ಮತ್ತೆ ಇರುವಂಥ ನೀರನ್ನು ಬಿಳಿ ನೀರು ಕ್ರಿಸ್ಟಲ್ ಕ್ಲಿಯರ್ ವಾಟರ್ ಅವ್ರಿಗೆ ಎಷ್ಟೋ ಜನಗಳಿಗೆ ಬಿದ್ದಂಥ ತೆಂಗಿನಕಾಯಿ ಹೊರಗೆ ತರೋದು ಕಷ್ಟ ಆಗಿದೆ, ಗರಿಗಳು ಹೊರಗೆ ತರೋದು ಕಷ್ಟ ಆಗಿದೆ. ಈ ರೈತರು ನೀವು ನೋಡ್ತಾ ಇದ್ದೀರಿ, ಅವರು ಬಿದ್ದಂಥ ಗರಿಗಳನ್ನು ಹೊರಗೆ ತರಲಿಕ್ಕೆ ಹರಸಾಹಸ ಮಾಡ್ತಾರೆ. ಈ ಥರ 4-6 ತಿಂಗಳು ಇವ್ರಿಗೆ ಅಷ್ಟು ಸಮಸ್ಯೆಗಳಾಗಿತ್ತು. ಇದರಿಂದ ಕೆಲವ್ರಿಗೆ ಗಿಡ ಬರುತ್ತೆ ಅಂತ ಅಂದರೆ ಮೇನ್ ಫಸಲಂತೆ ನಾವೇನು ಕರಿತೀವಲ್ಲ ತೊಗರಿ ರಾಗಿ ಇಂಥ ಬೆಳೆಗಳಿಗಂತೂ ತುಂಬ ನಷ್ಟ ಆಗಿದೆ. ಈ ಥರ ತೆಂಗಿನ ಮರ ಇರುವಂಥ ಪ್ರದೇಶದಲ್ಲಿ ಯಾರು ಬಂಡಿಂಗ್ಸ್ ಅಂತ ಬದುಗಳನ್ನು ಹೆಚ್ಚು ಮಾಡಿರ್ತಾರಲ್ಲ ಅಂಥ ರೈತರಿಗೂ ಸ್ವಲ್ಪ ನೀರು ನಿಂತಿದೆ. ಅದಕ್ಕೋಸ್ಕರವಾಗಿ ಈಗ ನೀರನ್ನು ಬಿಡಲಿಕ್ಕೆ ಬಸಿಗಾನಿ ಅಂತ ಹೇಳ್ತೀವಿ, ನೀರನ್ನು ಡಿಸ್ಚಾರ್ಜ್ ಮಾಡಲಿಕ್ಕೆ ಕೆಲವರು ಬಸಿಗಾನಿಗಳು ಮಾಡ್ಕೊಳ್ತಾರೆ. ಕೆಲವು ನೀರು ನಿಂತರು ಏನಾಗ್ತಂದ್ರೆ ಮತ್ತೆ ಕಂಟಿನ್ಯೂ ಮಳೆಗಳು ಬಂದಿರೋದ್ರಿಂದ ಇಂಥ ಒಂದು ಇನ್ಸಿಡೆಂಟ್ಗಳನ್ನು ನೋಡ್ತಾ ಇದ್ದೀವಿ. 10 ವರ್ಷ 20 ವರ್ಷಕ್ಕೆ ಈ ಥರ ಬರೋದ್ರೆ ಯಾವುದೋ ಸಮಸ್ಯೆ ಅಂತಂದರೆ ನಾವು ಇಂಥ ಒಂದು ಸೀನ ನೀವು ನೋಡ್ಬೋದು. ಈ ಬೋರ್ ಎಷ್ಟು ಅಡಿ ಆಳ ಇರ್ಬೋದು ಅಂದಾಜು? ಇದು ಹೌದಾ? ಈಗ ಒಂದು ಜಾಸ್ತಿ ಇದೆ ಆ ಬೋರ್ ಆಳ ಜಾಸ್ತಿ ಇದೆ. ಮೊದಲು ನೀರು ಇರಲಿಲ್ಲ ಅಲ್ಲ, ಇಲ್ಲಿ ಕಡಿಮೆ ಇತ್ತು. ಕಡಿಮೆ ಇತ್ತು ಸರ್ ಅದು. ಹಂಗಾಗಿ ಇದ್ರಲ್ಲಿ ನೀರು ಬರ್ತಾ ಇರಲಿಲ್ಲ ಸರ್. ಅದಕ್ಕೆ ಆಮೇಲೆ ಅದಕ್ಕೆ ಹಾಕ್ತೀರ? ಹೌದಾ, ನೀರು ಬರಲಿಲ್ಲ ಅಂತ ಆ ಬೋರ್ ಕೊಡಿಸಿದ್ದು. ಅದು ಸ್ವಲ್ಪ ಬಂದಿತ್ತೇನಲ್ಲ. ಈಗ ನಿಮ್ಮೂರಲ್ಲಿ ಈ ಥರ ಎಷ್ಟು ಬೋರು ಅಂದಾಜು? ಅಂದಾಜು ಒಂದು 30-35 ಬೋರ್. ಸಬ್ಮರ್ಸಿಬಲ್ ದೊಡ್ಡ ದೊಡ್ಡ ಬೋರ್ಗಳು ಇದಾವೆ, ರೈತರ ಕುಡಿಯೋ ನೀರಿನ ಬೋರ್ಗಳು ಇದಾವಲ್ಲ? ಕುಡಿಯೋ ನೀರಿನ ಬೋರ್ ಏನು ಬರ್ತಾ ಇಲ್ಲ ಸರ್. ಬರ್ತಾ ಇಲ್ಲ? ಇಲ್ಲ ಇಲ್ಲ. ರೈತರವೆಲ್ಲ ಹೊರಗೆ ಔಟ್ ಆಗ್ತದೆ. ಅಲ್ಲೊಂದು ದಾರಿಯಲ್ಲಿ ಒಂದು ಸಣ್ಣಕ್ಕೆ ಬರ್ತಾ ಇತ್ತು. ಹ್ಞೂ ಸರ್, ಅಲ್ಲೊಂದು ಸಣ್ಣಕ್ಕೆ ಬರ್ತಾ ಇತ್ತು. ಇಲ್ಲೊಂದು ದಾರಿಲೇ ಇದೆ, ಒಂದು ಸಣ್ಣ ಬರ್ತಾ ಇತ್ತು ಸರ್. ಒಂದು ಮಳೆ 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 ನಾವು ಈ ಥರ ಮಳೆ ನೋಡೇ ಇರಲಿಲ್ಲ. ನೋಡೇ ಇಲ್ಲಲ್ಲ. ಅದು ಹೆಂಗೆ ಸರ್ ಅಂದರೆ ಒಂದು 2 ತಿಂಗಳ ಹಿಂದೆ ನೀರು ಭೂಮಿನೇ ನೆನ್ಕೊಂಡ್ಬಿಡೈತು ಒಳಗಡೆಗೆ. ಬರೀ ಸೋನೆ ಮಳಿಗೆ ಚೆನ್ನಾಗಿ ನೆನ್ಕೊಂಡಿತ್ತು. ಯಾಕೆಂದ್ರೆ ಅದು ಯಾ ನೆನ್ಕೊಂಡೈತೆ ಅಂತ ಗೊತ್ತಾಗೋದು ಹೆಂಗೆ ಅಂದರೆ, ನಮ್ಮದು ತೋಟ ಇದೆ ಸರ್, ತೋಟದಲ್ಲಿ ಒಂದು ಬಾವಿ ಇದೆ, ಮಳೆನೇ ಜಾಸ್ತಿ ಇಲ್ಲ, ಆದರೂ ಆ ಬಾವಿಗೆ ನೀರು ಬಂದಿತ್ತು. ಬಾವಿ ಜಲ ಬಾವಿಗೆ ನೀರು ಬಂದಿತ್ತು. ನಾನು ಅವಾಗ ನೆನ್ಕೊಂಡೆ ಸೋನೆ ಮಳೆನೇ ನಮಗೆ ಚೆನ್ನಾಗಿರೋದು,
ಅಂತ ಹೇಳಿ. ಅದಾದಮೇಲೆ ಈಗ ಹಿಂಗಾರು ಸ್ಟಾರ್ಟ್ ಆಯ್ತಲ್ಲ, ಹಿಂಗಾರು ಸ್ಟಾರ್ಟ್ ಆದಮೇಲೆ ಒಳ್ಳೆ ಮಳೆ ಬಂತು. ಅದನ್ನು ಎಲ್ಲ ಕಡೆನೂ ಬೋರ್ನಲ್ಲಿ ನೀರು. ಈಗ ಹೊಸದುರ್ಗ ತಾಲೂಕಲ್ಲಿ ಮಳೆ ನಿಮ್ಮ ಕಂಚಿಪುರ ಕಡ್ಡಾಗಿ ಜಾಸ್ತಿ ಆಗಿರೋದು. ಶ್ರೀರಾಮಪುರ ಮಳೆ ಕಡಿಮೆ ಅಂತ ಹೇಳ್ತಾರೆ. ಹ್ಞೂ, ಶ್ರೀರಾಮಪುರ ಕಡಿಮೆ ಸರ್. ಶ್ರೀರಾಮಪುರ ಕಡಿಮೆ ಎಲ್ಲ ಈಗ ಆಗಿರೋದು ಸರ್. ಅಲ್ಲಿ ಮೊದಲು ನಮ್ಮಂಗೆ ಸೋನೆ ಮಳೆಗೆ ಚೈತ್ರ ಫುಲ್. ನಮ್ಮಂಗೆ ಸೋನೆ ಮಳೆಗೆ ಎಲ್ಲ ಈ ಥರ ಏನು ಆಗಿರಲ್ಲ ಸರ್ ಅಲ್ಲಿ. ಆಮೇಲೆ ನಾನು ನೋಡ್ದಂಗೆ ನೋಡೇ ಇರಲಿಲ್ಲ ಜೀವನದಲ್ಲಿ. ಎಲ್ಲೆಲ್ಲಿ ನೀರು ಬರ್ತಿರ್ಲಿಲ್ವೋ ಅಲ್ಲೆಲ್ಲ ಜೋಪ. ಈಗ ಈಗ ಒಂದು ದೊಡ್ಡ ಕ್ರಾಂತಿ, ಜಲಕ್ರಾಂತಿ ಅಲ್ಲ. ಜಲಕ್ರಾಂತಿ ಸಣ್ಣ ಹುಡುಗರಿಂದ ಇಂಥ ಸೀನ್ ನೋಡಿರಲಿಲ್ಲ. ಯಜಮಾನ್ರುಗಳು ಹೇಳ್ತಿದ್ದಾರೆ ಇದ್ರ ಬಗ್ಗೆ? ಇಲ್ಲ, ಅವರು ಹೇಳ್ತಾರೆ ಸರ್, ನೋಡಿಲ್ಲ ನಾವು ಈ ಥರ ಮಳೆ ಅಂತ. ಯಾರೋ ಹೇಳ್ತಿದ್ರು ಅಲ್ಲಿ ಇವತ್ತು ಬೆಳಿಗ್ಗೆ. ಹ್ಞೂ, ಅದೇ 1935 ಇಸ್ವಿಗೆ ಈ ಥರ ಆಗಿತ್ತು ಅಂತ. ಮೂವತ್ತೈದು ಅಂದರೆ 33ನೇ ಇಸ್ವಿಗೆ ಮಾರಿಕನ ಡ್ಯಾಮ್ ಕೊಡಿಬಿದ್ದಿತ್ತು. ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ ಅಲ್ಲ? ಇಲ್ಲ ಸಂಬಂಧ ಇಲ್ಲ, ಮಳೆ ಚೆನ್ನಾಗಿರೋದ್ರಿಂದ ಈ ಭಾಗದಲ್ಲಿ ಮಳೆ ಆಗಿರೋದೆ ನಿಮ್ಮದೊಂದು ಮೇನ್ ರೀಸನ್. ಅಷ್ಟೇ ಅಷ್ಟೇ ಸರ್. ಲಿಂಕ್ ಮಾರಿಕಣ್ಗೂ ಇದಕ್ಕೂ ಲಿಂಕ್ ಐತೆ ಅಂದರೆ ನೀವು ಹೇಳ್ಬೇಕು ಸರ್. ಅದೇ ಬಟ್ ಅದು ಈ ಭಾಗದಲ್ಲಿ ಮಳೆ ಚೆನ್ನಾಗಿ ಆಗಿರೋದೇ ಮೇನ್ ರೀಸನ್ ಅಷ್ಟೇ. ಯಾಕಂದ್ರೆ ಇಲ್ಲಿ ಹಿಂದೆ ಚಕ್ರಾಮ್ಗಳು ಅವೆಲ್ಲ ಭಾಳಷ್ಟ ಆಗಿದೆ. ಮತ್ತು ಜಮೀನಲ್ಲೆಲ್ಲ ತೆಂಗಿನ ತೋಟಗಳಿಗೆಲ್ಲ ಬದುಗಳು ಹಾಕೊಂಡು ಇಲ್ಲಿ ನಿಲ್ಸ್ಕೊಂಡಿದ್ದಾರೆ. ಹಿಂದೆ ಬರಗಾಲ ಇತ್ತಲ್ಲ, ಕಷ್ಟ ಇತ್ತಲ್ಲ, ಆ ಒಂದು ಇದರಲ್ಲಿ ಇದು ನಿಮಗೆ ಅನುಕೂಲ ಆಗಿದೆ ಕಾರಣ. ಈ ಥರ ನನ್ನ ಚೆಕ್ ಡ್ಯಾಮ್ಗಳು ಗೋಕಟ್ಟಿಗಳು ಇವೇ ಸರ್ ಕೆಲಸ ಮಾಡಿದ್ರು. ಕೆಲಸ ಮಾಡಿದ್ರು. ಮತ್ತು ಜನಗಳು ಹಿಂದೆ ಬರಗಾಲದಲ್ಲಿ ನೀರಿನ ಸಮಸ್ಯೆ ಫೇಸ್ ಮಾಡಿದ್ರಲ್ಲ ನೀರನ್ನ. ಆ ಟೈಮಲ್ಲಂತೂ ಸಾವಿರಾರು ದಾಳಿಂಬೆ ನೆಪದಲ್ಲಂತೂ ಸಾವಿರಾರು ಬರುಗಳಂತೂ ಸಖತ್ತ ಎಲ್ಲಿ ಸಿಕ್ಕಿದ್ರಲ್ಲಿ ಬರಲು ಕೊರತು ಮತ್ತೆ ನೀರು ಬರ್ತಾವ ಹೆಂಗೋ ಈ ಥರ ಆಗುತ್ತೆ ಬರ್ತಾವ ಹೆಂಗೋ ಅನ್ನಂಗೆ ಆಗಿತ್ತು ಸರ್. ಅದು ಹೆಂಗ ದೇವ್ರ ಕಂಡುಬಿಟ್ಟ ಕಂಡುಬಿಟ್ಟ. ಈಗ ನಿಮ್ಮೂರಲ್ಲಿ ಜಮೀನುಗಳಲ್ಲಿ ತೆಂಗಿನ ತೋಟಗಳಿಗೆಲ್ಲ ನೀರಲ್ಲ? ಇವಾಗ ಎಲ್ಲ ನೀರು ಬಿಟ್ಕೊಂಡ್ಬಿಟ್ಟಿದ್ದಾರೆ ಸರ್. ಸುಮಾರು ಒಂದು 2 ಕೆರೆ ಅಷ್ಟು ನೀರು ತೆಂಗಿನ ತೋಟದಾಗ ಆಯ್ತು ಸರ್. ಎಲ್ಲ ಏರಿ ಬದ ಮಾಡ್ತಾರಲ್ಲ, ರೈಸ್ ಮಾಡ್ಬಿಟ್ಟು ಎಲ್ಲ ಸ್ಟಾಕ್ ಮಾಡಿಬಿಟ್ಟಿದ್ದಾರೆ ನೀರು. ಇವತ್ತು ನಮಗೆ ನೀರು ಬೇಡ ಅಂತ ಹೇಳಿ ಒಬ್ಬೊಬ್ಬರೇ ಹೊಡಿತಾ ಇದ್ದಾರೆ, ಏರಿಗಳನ್ನೆಲ್ಲ ಹೊಡೆದು ಬಿಡ್ತಾ ಇದ್ದಾರೆ ಕೆರೆಗೆ. ಇಷ್ಟು ಸಹ ನೀರಿನಿಂದ ನೀರು ಇದ್ದಾರೆ. ಈಗ ನಿಮ್ಮ ಕಂಚಿಪುರ ಕೆರೆಗೆ ಬಂದಿರೋದು ಮಳೆ ನೀರಿಗಿಂತಲೂ ಸೀಪೇಜ್ ನೀರು, ಜೋಪಿ ನೀರು, ಸೀಪೇಜ್ ನೀರೇ ಬಂದಿರೋದು. ಸೀಪೇಜ್ ನೀರಲ್ಲಿ ನಿಮ್ಮ ಕೆರೆ ತುಂಬಿದ್ರ ಅದು ಒಂದು ನನ್ನ ಪ್ರಕಾರ ಇದೊಂದು ದೊಡ್ಡ ಇತಿಹಾಸದಲ್ಲಿ ಬರೆದಿಡಬೇಕಾದ ಅಕ್ಷರಗಳು. ಯಾಕಂದ್ರೆ ಎಲ್ಲರೂ ಏನು ತಿಳ್ಕೊಂತಾರೆ ಅಂದರೆ ಗೋವಿಂದಪ್ಪ ಚಕ್ರಾಮ್ ಕಟ್ಟಿದ್ರು ನೀರು ಅಲ್ಲಿಗೆ ಬರಲಿ ಇಲ್ಲಿಗೆ ಬರಲಿ ಅಂತಲ್ಲ. ನಿಮ್ಮೂರು ಕೆರೆ ತುಂಬಿದ್ರೆ ಪೂರ್ತಿ ಸೀಪೇಜ್ ನೀರು ತುಂಬಿತು ಬಸ್ಸಿ ನೀರಲ್ಲಿ. ಆಮೇಲೆ ಒಣ ನೀರೇ ಬಂದಿಲ್ಲ ಸರ್ ಈ ಸರಿಗೆ. ಒಣ ನೀರು ಇಲ್ಲ ನಿಮ್ಮೂರಿಗೆ ಎಲ್ಲಿ ನೋಡಿದ್ರು? ಎಲ್ಲ ತಿಳಿ ತಿಳಿ ಬರಬೇಕು ಅಂದರೆ ಜೋಪೆ ಬರ್ಬೇಕು ಸರ್. ಅಲ್ಲಿ ಒಣ ನೀರು ಬಂತು ಅಂದರೆ ಹೆವಿ ಮಳೆ ಬಂದುಬಿಟ್ಟು ಗುಡ್ಡಗಳಿಗೆಲ್ಲ ಮಣ್ಣೆಲ್ಲ ತಗೊಂಬತ್ತ ಅವಾಗ ಒಣ ನೀರು ಆಗುತ್ತೆ. ಹೌದು. ಈಗ ನಾವು ಇರತಕ್ಕಂಥ ಸ್ಥಳ ಬಂದು ಕಂಚಿಪುರ ಪಂಚಾಯತಿ ಹೊಸಗೊಂಡ್ರಟ್ಟಿ. ಹೊಸಗೊಂಡ್ರಟ್ಟಿ ದೇವಸ್ಥಾನದ ಹತ್ರ ದೇವಸ್ಥಾನ. ಇದು ಸುಮಾರು ಒಂದು 10 ವರ್ಷದ ಬೋರ್ ಇರ್ಬೋದ? ಹ್ಞೂ, ಇದೆ ಸರ್. 10 ವರ್ಷದ ಬೋರ್. ಅವಾಗೆಲ್ಲ ನೀರಿರಲಿಲ್ಲ, ಈಗ ನೀರು ಬರ್ತಾ ಇದೆ. ನೀರು ಬರ್ತಾ ಇದೆ ನೋಡಿ. ಈ ಥರ ನೀರು ನೋಡಿದಾಗ ನಿಮಗೆ ಖುಷಿ ಆಗ್ಬಿಡುತ್ತೆ. ಖುಷಿ ಅಲ್ವಾ? ಈ ಥರ ಇಂಥ ದಿನಗಳು ಇತ್ತು ಇಲ್ಲ ನನಗೆಲ್ಲ. ಮತ್ತು ಈಗ ನಿಮಗೆ ಏನು ತೊಂದರೆ ಇಲ್ಲ ಅಲ್ಲ ಈ ಥರ ಮಳೆಗಳು? ಯಾಕೆಂದರೆ ಏನು ಸಣ್ಣ ಪುಟ್ಟ ಬೆಳೆಗಳಲ್ಲಿ ಬದಲಾವಣೆಗಳಾಗ್ಬೋದು ಬಿಟ್ಟರೆ ನಿಮಗೆ ನೀರು ಗೆಲ್ಲಬೇಕಾಗಿತ್ತಲ್ಲ. ಅದು ಅವಶ್ಯಕ. ಪ್ರತಿ ವರ್ಷನೂ ನೀರು ಬೇಕು ಬೇಕು ಅಂತೇಳಿ ಜನ ಬರೀ ಸಾವಿರಾರು ನೀರನ್ನು ಸ್ಟಾಕ್ ಮಾಡ್ಕೊಂಡಿದ್ದಾರೆ ಸರ್. ಈಗ ನಮಗೆ 3 ವರ್ಷದಿಂದ ಕಂಟಿನ್ಯೂಸ್ ಆಗಿ ಈ ಥರ ಮಳೆ ಆಗ್ತೈತೆ. ಹಣ ಬರೋದು, ತೋಟ ಎಲ್ಲ ತುಂಬ್ಕೊಳೋದು, ಹೋಗೋದು, ಈ 3 ವರ್ಷದಿಂದ ಆಗ್ತಾ ಇದೆ. ಅದೇನಾಯ್ತು ಈ ಸಲ ಜನಕ್ಕೆ ನೀರು ಯಾಕೆ ಮಳೆ ಬರುತ್ತೆ ನಂಗೆ ಸರ್ ಈ ವರ್ಷ? ಯಾಕಂದ್ರೆ ಕಂಟಿನ್ಯೂ 15 ದಿವಸದಿಂದ ಬರೋದ್ರಿಂದ ನಮಗೆ ಸಾಕಪ್ಪ ಮಳೆ ಸ್ವಲ್ಪ ಉಸಿರಾಡ್ತೀವಿ ಅನ್ನೋ ಥರದ ಜನಗಳ ಅನಿಸಿಕೆ. ಈ ತೆಂಗಿನ ಗಿಡದ ಒಳಗಡೆ ನೀರು ನಿಲ್ಲಿಸ್ಕೊಂಡಿದ್ದಾರೆ ಸರ್. ನಾವೇನೇ ಗೊಬ್ಬರ ಮಣ್ಣು ಎಲ್ಲ ಮಾಡಿದ್ರು ಈ ಸರಿ ಎಲ್ಲ ಹೋಗುತ್ತೆ, ಎಲ್ಲ ಹೋಗುತ್ತೆ, ಪೂರ್ತಿ ಹೋಗುತ್ತೆ. ಹೋದ್ರೂ ನೀರು ಇರ್ತದೆ, ಮುಂದೆ ಮತ್ತೆ ತೋಟನ ಅಭಿವೃದ್ಧಿ ಮಾಡ್ಕೋಬೋದು. ಯಾಕಂದ್ರೆ ನೀರಿನ ವಿಷಯದಲ್ಲಿ ನಿಮಗೆ ಎಲ್ಲಿಂದ ಎಲ್ಲಿಗೆ ಪೈಪ್ ಲೈನ್ಗಳು, ಬೋರ್ಗಳು, ಸಾವಿರಾರು ಅಡಿ ಬೋರ್ಗಳು ಕೊರ್ಸೋದು, ಪಾಯಿಂಟ್ನರು ಹೊಲದಾಗ ಒಬ್ಬೊಬ್ಬರು 8-10 ಬೋರ್ಗಳು ಕೊರಿಸಿ ಎಲ್ಲ ವಿಫಲ ಆಗಿರ್ತಕ್ಕಂಥ. ಇದೇನು ಸಣ್ಣ ಪುಟ್ಟ ಒಂದು ಬೆಳೆ ಲಾಸ್ ಆದ್ರೂ ಪರವಾಗಿಲ್ಲ, ಇದನ್ನ ಬಂದ್ರೂ ಸಾಕು ಸರ್, ಬರ್ಬೇಕಷ್ಟೇ. ಅದೇ ನಮ್ಗೆ ಅವಾಗ ದಾಳಿಂಬೆ ಎಲ್ಲ ಬೆಳೆದಿದ್ದು ಮಳೆ ಹೋಗಿ ದಾಳಿಂಬೆ ಬೆಳೆದಿರೋದು ಸರ್. ಈ ಥರ ಮಳೆ ಆಗಿದ್ದು ನಿಜವಾಗ್ಲೂ ಬೆಳೆಯೋಕ್ಕಾಗ್ತಿಲ್ಲ. ಈ ಥರ ಮಳೆಗೆ ದಾಳಿಂಬೆ ಬರೋದಿಲ್ಲ, 1 ವರ್ಷಕ್ಕೆ ಹೋಗ್ಬಿಡೋದು. 1 ವರ್ಷಕ್ಕೆ ಹೋಗ್ಬಿಡುತ್ತೆ ಸರ್.